ಕಾಡಿನ ತೊರೆಯು ಕಡಲ ಸೇರುವಂತೆ ಏಕಲವ್ಯ ಹೊರಟ. ಕಾಡಿನ ತೊರೆಯು ಕಡಲ ಸೇರುವಂತೆ ಏಕಲವ್ಯ ಹೊರಟ. ದ್ರೋಣಾಚಾರ್ಯರು ಬಿಲ್ವಿದ್ಯೆಯಲ್ಲಿ ದೊಡ್ಡವರು, ಕನಸಿನಲ್ಲಿ ಸುಳಿದು ನನ್ನನ್ನು ತಮ್ಮ ಪಾದಗಳ ಬಳಿಗೆ ಸೆಳೆದವರು. ಓ, ಮುಖದ ಕಳೆಯೇನು, ನಿಲುವೇನು, ನಡಿಗೆಯ ಗೆಲುವೇನು. ಇವರು ನನ್ನ ಗುರುಗಳಾದಾಗಲೇ ನಾನು ಪುಣ್ಯವಂತ. ಅವರ ಕರುಣೆಯ ಕಂದನಾಗುವ ಭಾಗ್ಯ ನನ್ನದಾಗಲಿ. ಗುರುಗಳು ನನ್ನನ್ನು ಒಪ್ಪಿಕೊಳ್ಳಲಿ, ನನ್ನ ಕನಸು ನನಸಾಗಲಿ. ಕಳೆದು ಹೋದ ನನ್ನ ಶಕ್ತಿ ಮರಳಲಿ, ಕಾಡಿಗೆ ಒದಗಿರುವ ಕೇಡು ದೂರವಾಗಲಿ, ಬೇಡರಿಗೆ ಬಂದಿರುವ ಭಯ ಇಲ್ಲವಾಗಲಿ. ಹರಸು ಅಬ್ಬೆ, ಕರುಣಿಸಿ ಗುರುದೇವ. ಯಾರು ನೀನು? ಇಲ್ಲಿಗೆ ಬಂದೆ, ತೊಲಗಾಚೆ. ನಿಲ್ಲು ಭೀಮ. ನೀನ್ಯಾರು ಬಾಲಕ? ಪೂಜ್ಯರೇ, ತಮ್ಮ ಕೀರ್ತಿಯನ್ನು ಕೇಳಿ ತಮ್ಮಿಂದ ಬಿಲ್ವಿದ್ಯೆ ಕಲಿಯಲು ಕಾತುರದಿಂದ ಇಲ್ಲಿಗೆ ಬಂದಿರುವ ಕಾಡಿನ ಏಕಲವ್ಯ. ಆಶೀರ್ವದಿಸಿ ಗುರುದೇವ. ನೀನು ಗುರುಗಳೇ, ಇವನ ವೇಷಭೂಷಣಗಳನ್ನು ನೋಡಿದರೆ ತಿಳಿಯುತ್ತದೆ ಇವನೊಬ್ಬ ಬೇಡ ಎಂದು. ಹೌದೇ ಏಕಲವ್ಯ? ಹೌದು ಆಚಾರ್ಯ. ಕಾಡಿನ ಪ್ರಾಣಿ ಪಕ್ಷಿಗಳನ್ನು, ಕಾಡಿನ ಸಿರಿಯನ್ನು ಕಾಪಾಡುವ ಹೊಣೆ ನನ್ನ ಪಾಲಿನದಾಗಿದೆ. ದಯಮಾಡಿ ನನ್ನನ್ನು ದೊಡ್ಡ ಬಿಲ್ಲುಗಾರನನ್ನಾಗಿ ಮಾಡಿ ಗುರುದೇವ. ಗುರುಗಳೇ, ಬೇಡನ ಮಾತನ್ನು ಕೇಳಿದಿರಾ? ನನ್ನನ್ನು ಜಗತ್ತಿನ ಶ್ರೇಷ್ಠ ಬಿಲ್ಲುಗಾರನನ್ನಾಗಿ ಮಾಡುತ್ತೇನೆಂದು ನೀವು ನನಗೆ ಮಾತು ಕೊಟ್ಟಿರುವ ವಿಷಯವನ್ನು ಅವನಿಗೆ ತಿಳಿಸಿ. ನಿನಗೆ ಗುರುಗಳು ಮಾತು ಕೊಟ್ಟಿರುವುದು ಒಂದಾದರೆ ಅದಕ್ಕಿಂತ ಮುಖ್ಯ ಕಾರಣ ಏಕಲವ್ಯ ಕಿರುಕುಳದವನು. ಏಕಾಲ ಕ್ರಿಮಿ ಒಳಗೆ ಬರಲು ಎಷ್ಟಾದರೆ ನಿನಗೆ? ಬೇಡದಂತೂ ಯಾವುದು ಎಲ್ಲಿರಬೇಕೋ ಅಲ್ಲಿರಬೇಕು, ತಿಳಿದುಕೋ. ಕಲಿಯಲು ಆಸೆ ಮೂಲ, ಹುಟ್ಟಲ್ಲ ಅಣ್ಣಂದಿರೆ. ಏಕಲವ್ಯ, ನಿನ್ನ ಆಸಕ್ತಿ ಶ್ರದ್ಧೆ ಮೆಚ್ಚುತಕ್ಕದ್ದೇ. ಆದರೆ ಶಾಸ್ತ್ರ ಅಡ್ಡವಿದೆ. ಶೂದ್ರರಿಗೆ ಗುರುಮುಖೇನ ವಿದ್ಯೆ ಕಲಿಸಬಾರದೆಂದು ಶಾಸ್ತ್ರ ಸಾರಿದೆ. ಗುರುಗಳೇ, ಕಾಡಿನ ಬೇಡನಾದ ಏಕಲವ್ಯ ಇಲ್ಲಿವರೆಗೂ ಬಂದು ಈ ಬಗ್ಗೆ ಮಾತನಾಡುತ್ತಿರುವುದು ನನಗಂತೂ ಆಶ್ಚರ್ಯ. ಮೇಲಾಗಿ ಜಗತ್ತಿನ ಶ್ರೇಷ್ಠ ಬಿಲ್ಲುಗಾರರಾದ ತಮ್ಮಿಂದ ಶಿಕ್ಷಣ ಪಡೆಯುವ ಈ ಹಂಬಲ ಇವನಲ್ಲಿ ಹೇಗೆ ಮೂಡಿತ್ತು ಎಂಬುದೇ ಕುತೂಹಲಕರ. ಏಕಲವ್ಯ, ಈ ಬಗೆಯ ಕುತೂಹಲಕ್ಕೆ ನಿನ್ನಲ್ಲಿರುವ ಉತ್ತರವೇನು? ಪೂಜ್ಯರೇ, ಗಿಡಕ್ಕೆ ಮರವಾಗುವ ಆಸೆ, ಗಲ್ಲಿಗೆ ಬಂಡೆಯಾಗುವ ಆಸೆ, ತೊರೆಗೆ ಕಡಲಾಗುವ ಆಸೆ. ಹಾಗೆ ಅಲ್ಪನಾದ ನನಗೆ ತಮ್ಮಿಂದ ಬಿಲ್ವಿದ್ಯೆ ಕಲಿತು ಮಹಾನ್ ಬಿಲ್ಲುಗಾರನನ್ನಾಗುವ ಆಸೆ. ನನ್ನ ಆಸೆಗೆ ನೀರೇರಬೇಕು ಗುರುಗಳೇ. ಅಬ್ಬ, ಏನಿದು ಈ ಬೇಡನ ಬಯಕೆ? ವಿಚಿತ್ರವಾಗಿದೆ. ಏಕೀಳುಗುವುದ ಕುನ್ನಿ ಪ್ರತಿಯೊಬ್ಬರು ತಮ್ಮ ಜಾತಿಗೆ ಅನುಗುಣವಾಗಿ ವೃತ್ತಿಯನ್ನು ನಿರ್ವಹಣೆಯಿಂದ ಮಾಡಿ ಮುಕ್ತಿಯನ್ನು ಸಂಪಾದಿಸಬೇಕು. ನನ್ನ ಮಾತು ಸರಿಯಲ್ಲವೇ ಗುರುಗಳೇ? ಇವನು ಅದನ್ನು ಮೀರೋ ದುಸ್ಸಾಹಸಕ್ಕೆ ಕೈ ಹಾಕಿದ್ದಾನೆ. ವೃತ್ತಿಯನ್ನು ಏಕೆ ಮೀರಬಾರದು ಗುರುಗಳೇ? ದುರ್ಯೋಧನ, ಇದೊಂದು ಸೂಕ್ಷ್ಮ ಪ್ರಶ್ನೆ. ಏಕಲವ್ಯ, ನಿನ್ನ ಕನಸು ನನಸಾದರೆ ಲೋಕದ ದುರಂತಕ್ಕೆ ನಾಂದಿಯಾಗುತ್ತದೆ. ನಿನಗೆ ಗುರುಮುಖೇನ ವಿದ್ಯೆ ಕಲಿಸಲು ಶಾಸ್ತ್ರ ಸಮ್ಮತಿ ಇಲ್ಲ. ನಿನ್ನನ್ನು ಶಿಷ್ಯನಾಗಿ ಪಡೆಯಲು ನನಗೆ ಸಾಧ್ಯವಿಲ್ಲ. ಸರಿಯಾಗಿ ಹೇಳಿದಿರಿ ಗುರುದೇವ. ಗುರುಗಳು ಸ್ವೀಕರಿಸಿದರು ಗುರು ಕಾಣಿಕೆಯಾಗಿ ಕೊಡಲು. ನಿನ್ನಲ್ಲಿ ಅದು ನೀವು ಬೇಡ. ಪೂಜ್ಯರೇ, ಕೀಳು ಕುಲದಲ್ಲಿ ಹುಟ್ಟಿದ ಪಾಪಕ್ಕೆ ನಾನು ಜೀವನ ಪೂರ್ತಿ ವಿದ್ಯೆಯಿಂದ ದೂರವಾಗಬೇಕೆ? ಈ ಬಗೆಯ ಅಸಮಾನತೆ ನಿಸರ್ಗದಷ್ಟೇ ಸಹಜ ಏಕಲವ್ಯ. ಎಲ್ಲ ಮರಗಳು ಸಮಾನವಾದ ಎತ್ತರಕ್ಕೆ ಬೆಳೆಯಲಾರವು. ಎಲ್ಲ ಬಂಡೆಗಳು ಒಂದೇ ಗಾತ್ರ ಇರಲಾರವು. ಪೂರ್ವ ಜನ್ಮದ ಪಾಪ ಪುಣ್ಯಗಳ ಅನುಗುಣವಾಗಿ ಮನುಷ್ಯ ಮೇಲು ಕೀಳು ಜಾತಿಗಳಲ್ಲಿ ಹುಟ್ಟುತ್ತಾನೆ. ಈ ಜನ್ಮದಲ್ಲಿ ಪಾಲಿಗೆ ಬಂದ ವೃತ್ತಿಯನ್ನು ನಿಷ್ಕಾಮದಿಂದ ನಿರ್ವಹಿಸಿದರೆ ಮುಂದಿನ ಜನ್ಮದಲ್ಲಿ ಒಳ್ಳೆಯದಾಗುತ್ತದೆ. ಪೂಜ್ಯರೇ, ತಮ್ಮ ಶಿಷ್ಯನಾಗುವ ಭಾಗ್ಯ ನನಗಿಲ್ಲ. ಬೇಡನಾಗಿ ಹುಟ್ಟಿ ಬಿಲ್ವಿದ್ಯೆ ಕಲಿಯಲು ಶಾಸ್ತ್ರ ಸಮ್ಮತವಿಲ್ಲ. ಓ, ಇದಕ್ಕೆ ಖಂಡಿತವಾಗಿಯೂ ನೀವ್ಯಾರು ಹೊಣೆಗಾರರಲ್ಲ. ಕೀಳು ಕುಲದಲ್ಲಿ ಹುಟ್ಟಿದ ಪಾಪಕ್ಕೆ ನಾನೇ ಕಾರಣ. ನನ್ನ ಜನ್ಮಕ್ಕೆ ಧಿಕ್ಕಾರವಿರಲಿ. ಇಂದಿನ ಜನ್ಮದಲ್ಲಿ ನನ್ನನ್ನು ಅವಮಾನಕ್ಕೀಡು ಮಾಡಿದ ಇಂದಿನ ಜನ್ಮದ ಪಾಪ ಪರಂಪರೆಗೆ ಧಿಕ್ಕಾರವಿರಲಿ.
ಹೆಚ್ಚು ಕಲಿಯಬೇಕೆಂಬ ಆಸೆಯ ಕಿಡಿಯನ್ನ ನನ್ನ ಎದೆಯಲ್ಲಿ ಹೊತ್ತಿಸಿದ ಜ್ಞಾನದಾಕ್ಕೆ ಧಿಕ್ಕಾರವಿರಲಿ. ದೀನನ ಮನದ ಕತ್ತಲ ಸೆಳೆಯಲು ಬೆಳಗಿನ ದೇವರು ಅಳುಕಿದನೆ. ದಲಿತನ ಎದೆಯ ಪಾಪವ ತೊಳೆಯಲು ಗಂಗೆಯು ಅಂಜಿ ಬತ್ತಿದಳೆ. ಏನಿದ್ದರೇನು ಈ ಬಾಳಿಗೆಂದು ಗುರುವಿನ ಭಾಗ್ಯದ ಸಿರಿಯಲ್ಲ. ಏನಿದ್ದರೇನು ಈ ಬಾಳಿಗೆಂದು ಗುರುವಿನ ಭಾಗ್ಯದ ಸಿರಿಯಲ್ಲ. ಜಾತಿಯ ಸೂತ ಕಳೆಯುವ ತನಕ ಕತ್ತಲ ಬಾಳಿಗೆ